ಈ ಒಂದು ಏನು ತೀರ್ಪಾಗಿದೆ ಸುಪ್ರೀಂ ಕೋರ್ಟ್ದವರು ಆದೇಶ ಕೊಟ್ಟಿದ್ದರು ಬಹಳ ದಿವಸದಿಂದ ಇದು ನಡೀತಾ ಇದೆ ಆರು ತಿಂಗಳದೊಳಗೆ ಮುಗಿಸಬೇಕು ಅಂತ ಇದರ ಬಗ್ಗೆ ಏನು ಆಶ್ಚರ್ಯ ಇಲ್ಲ ಯಾಕಂದ್ರೆ ಯಾವ ರೀತಿ ಇವತ್ತು ನಮ್ಮ ಕಾರ್ಯಾಂಗ ಅಂದ್ರೆ ಕೇಂದ್ರ ಸರ್ಕಾರ ಕೆಲವು ರಾಜ್ಯ ಸರ್ಕಾರಗಳು ಯುಪಿ ಇದೆ ಗುಜರಾತ್ ಇದೆ ಹಲವಾರು ರಾಜ್ಯ ಸರ್ಕಾರಗಳು ಗೊತ್ತಿದೆ ಇವತ್ತು ಅವರೆಲ್ಲರೂ ಸಂವಿಧಾನದ ವಿರೋಧ ಆಗಿ ಅದರ ಆಶಯಗಳಾದಂತ ಸ್ವಾತಂತ್ರ್ಯ ಸಮಾನತೆ ನ್ಯಾಯ ಮತ್ತು ಭಾರತೃತ್ವ ವಿರೋಧವಾಗಿ ನಡೆಯತಾ ಇದೆ ನನ್ನ ಅಭಿಪ್ರಾಯದೊಳಗೆ ಇವತ್ತು ನ್ಯಾಯಾಂಗದ ಸ್ವಾತಂತ್ರ್ಯ ಇಲ್ಲ ಅನ್ನೋದಕ್ಕೆ ಇದು ಮತ್ತು ಸುಪ್ರೀಂ ಕೋರ್ಟ್ದು ಸ್ಪಷ್ಟವಾಗಿದೆ ಇವತ್ತು ಮುಖ್ಯ ನ್ಯಾಯಾಧೀಶರಾಗಿ ಅವರು ರಿಟೈರ್ ಆಗ್ತಾರೆ ಕೆಲವೇ ದಿವಸಗಳಲ್ಲಿ ಅವರನ್ನ ರಾಜ್ಯಸಭೆಗೆ ನಾಮಿನೇಟ್ ಮಾಡ್ತಾರೆ ಅಂದ್ರೆ ಇದೇನು ನಡೀತಾ ಇದೆ ಕೊಡ್ತಗೊಳ್ಳೋದು ಇದೆಲ್ಲ ವಿಷಯ ಹೀಗಾದ್ರೆ ನ್ಯಾಯಾಂಗ ಯಾವುದು ಪ್ರಜಾಪ್ರಭುತ್ವದೊಳಗೆ ಒಂದು ಅತಿ ಮಹತ್ವದ ಪಾತ್ರ ಮಾಡುತ್ತದೆ ಇಂಡಿಪೆಂಡೆನ್ಸ್ ಆಫ್ ಜುಡಿಶಿಯರಿ ಅಂತ ಹೇಳಿ ಅದು ಇವತ್ತು ಎಲ್ಲ ಏನೊಂದು ಡೌನ್ ದಿ ಸ್ಲೈಡ್ ಅಂತಾರಲ್ಲ ಇದು ಹೊರಟು ಬಿಟ್ಟಿದೆ ಇದು ಬಹಳ ದುರದೃಷ್ಟಕರವಾದದ್ದು ನಮ್ಮ ದೇಶದೊಳಗೆ ಕೋರ್ಟ್ಗಳಿಂದ ನ್ಯಾಯ ಸಿಗ್ತದೆ ಅನ್ನುವಂತಹದ್ದೇನು ವಿಶ್ವಾಸ ಇತ್ತು ಅದಕ್ಕೊಂದು ದೊಡ್ಡ ಹೊಡೆತ ಬೀಳ್ತಿದೆ